ದೊಡ್ಡಮ್ಮ. ಏನಮ್ಮ? ಇಷ್ಟೆಲ್ಲ ಆದ್ರೂ ನಿನಗೆ ನನ್ನ ಮೇಲೆ ಕೋಪ ಇಲ್ವಾ ದೊಡ್ಡಮ್ಮ? ಕೋಪನಾ? ಯಾಕಮ್ಮ ಕೋಪ? ರಾಜಲಕ್ಷ್ಮಿ ಮದ್ವೆ ನನ್ನಿಂದ ನಿಂತು ಹೋಗಿದೆ ಅಲ್ವಾ. ನಾನು ಸೀನುನ ಮದ್ವೆ ಮಾಡ್ಕೊಂಡು ಬಂದೆ ಅಂತ ದೊಡ್ಡಪ್ಪ ಅಸಹ್ಯ ಪಟ್ಕೋತಿದ್ದಾರೆ. ಅಜ್ಜಿ ಅತ್ತೆ ಅವರೆಲ್ಲ ಬಾಯಿಗೆ ಬಂದಾಗೆಲ್ಲ ನನ್ನ ಬೈದ್ಬಿಟ್ರು. ಈಗಲೂ ನನ್ನನ್ನ ದ್ವೇಷ ಮಾಡ್ತಾ ಇದ್ದಾರೆ. ಆದ್ರೆ ನೀನ್ ಮಾತ್ರ ನನ್ನ ಒಂದು ಮಾತು ಬೈದೇನೆ, ಸ್ವಲ್ಪನೂ ಕೋಪ ಮಾಡ್ಕೊಳ್ದೇನೆ ನನ್ನ ಬಗ್ಗೆ ಯೋಚನೆ ಮಾಡ್ತಾ ನನ್ನ ಶೋಭನಕ್ಕೆ ಹೋಗೋ ಮದ್ವೆ ಹೆಣ್ಣಿನ ಹಾಗೆ ರೆಡಿ ಮಾಡ್ತಿದ್ಯ. ಎಲ್ರೂ ಆವೇಶ ಪಟ್ಟು ಕೋಪದಲ್ಲಿ ನೋಡ್ತಾ ನನಗೆ ನೋವು ಕೊಡ್ತಾ ಇದ್ರೆ ನೀನ್ ಮಾತ್ರ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ದೊಡ್ಡಮ್ಮ. ನಿಮ್ ಸ್ಥಾನದಲ್ಲಿ ನಮ್ಮಮ್ಮ ಇದ್ದಿದ್ರು ಕೂಡ ನನ್ನ ಕ್ಷಮಿಸ್ತಾ ಇರ್ಲಿಲ್ಲ ಅನ್ಸತ್ತೆ. ನೀನು ಅಮ್ಮನ ಹಾಗೆ ನನ್ನ ನೋಡ್ಕೋತಿದ್ಯಾ ದೊಡ್ಡಮ್ಮ. ಅಮ್ಮನ ಹಾಗೆ ಪ್ರೀತಿನ ನನ್ ಮೇಲೆ ತೋರಿಸ್ತಾ ಇದ್ಯಾ. ನನಗೆ ಇನ್ನೊಂದು ಜನ್ಮ ಅಂತ ಇದ್ರೆ ಖಂಡಿತವಾಗ್ಲೂ ನಿನ್ನ ಹೊಟ್ಟೆಲೆ ಮಗಳಾಗಿ ಹುಟ್ಬೇಕು ಅಂತ ಆ ದೇವರ ಹತ್ರ ಬೇಡ್ಕೋತೀನಿ ದೊಡ್ಡಮ್ಮ. ಹುಚ್ಚು ಹುಡುಗಿ, ಅದಕ್ಕೆ ಇನ್ನೊಂದು ಜನ್ಮ ಯಾಕಮ್ಮ? ಈ ಜನ್ಮದಲ್ಲೂ ನೀನ್ ನನ್ನ ಮಗಳೇ ಅಲ್ವಾ? ನಾನ್ ಜನ್ಮ ಕೊಟ್ಟಿದ್ದು ಒಬ್ಬಳಿಗಲ್ಲಮ್ಮ, ಇಬ್ಬರಿಗೆ. ಇಪ್ಪಿದಿ ಇಲ್ಲಿ ನೋಡು. ಅಯ್ಯೋ, ಈ ತರ ಎಲ್ಲ ಅಳಬಾರ್ದು. ಇಷ್ಟೆಲ್ಲ ಅಲಂಕಾರ ಮಾಡ್ಕೊಂಡು ಯಾರಾದ್ರೂ ಅಳ್ತಾರ? ಸೀನು ಹತ್ರ ಹೋಗುವಾಗ ಈ ತರ ಹೋಗ್ತೀಯಾ? ಚೀ ಚಿ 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 ಚಿ. ನಗು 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 ನಗು.